ಸಂಕ್ರಾಂತಿ ಮುಗಿದರೂ ಕೂಡ ಸಂಪುಟ ವಿಸ್ತರಣೆಯ ಸುಳಿವೆ ಇನ್ನೂ ಕೂಡ ಸಿಗ್ತಾ ಇಲ್ಲ. ಶಿವರಾತ್ರಿಗಾದರೂ ವಿಸ್ತರಣೆ ಮಾಡ್ತಾರಾ ಇಲ್ಲ ಆಗಲೂ ಕೂಡ? ಇನ್ನೇನಪ್ಪ, ಎಲೆಕ್ಷನ್ ಹತ್ರ ಬಂದೇ ಬಿಡ್ತು, ನೀವು ಶಿವರಾತ್ರಿ ಲೀಗ್ ಮಾಡಕ್ಕೆ ಹೋದ್ರೆ ಇನ್ನ ಪಕ್ಷ ಪೂರ್ತಿ ಜಾಗರಣೆಯಲ್ಲಿ ಇರಬೇಕಾಗತ್ತೆ ಅಂತ. ಶಿವರಾತ್ರಿ ಏನಾದರೂ ಮಾಡಿಬಿಟ್ರೆ ಪಕ್ಷ ಎಲೆಕ್ಷನ್ ಮುಗಿಯೋವರೆಗೂ ಜಾಗರಣೆ ಮಾಡಬೇಕಾಗತ್ತೆ. ಅವ್ರಿಗೆ ಸಿಕ್ತು ಇವ್ರಿಗೆ ಸಿಕ್ಕಲಿಲ್ಲ, ಅಲ್ಲಿ ಗಲಾಟೆ ಇಲ್ಲಿ ಗಲಾಟೆ, ಇಲ್ಲಿ ಪ್ರತಿಭಟನೆ, ಗುಂಪುಗಾರಿಕೆ, ನಾವು ಬಂಡಾಯ ಇಡ್ತೀವಿ, ಬೇರೆ ಪಕ್ಷಕ್ಕೆ ಹೋಗ್ತೀವಿ, ಅದು ಇದು ಅಂತೆಲ್ಲ ಬಂದುಬಿಟ್ರೆ ನಮ್ಮ ಗತಿ ಏನಪ್ಪ ಅಂತ ಟೆನ್ಷನ್ ಇರಬೇಕು. ಈಗ ಮಾಡ್ತೇವೆ ಆಗ ಮಾಡ್ತೀವಿ ಅಂತೇಳಿ ಸಮಯವನ್ನು ಕಳೀತಾ ಇದ್ದಾರಾ? ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರ ಏನು, ಮುಖ್ಯಮಂತ್ರಿಗಳ ಉತ್ತರ ಏನು, ಸಚಿವ ಸ್ಥಾನದ ಕನಸು ನನಸಾಗತ್ತಾ ಇಲ್ಲ ಕನಸಾಗಿಯೇ ಉಳಿದು ಬಿಡುತ್ತಾ? ಎರಡು ದಿನಗಳಲ್ಲಿ ಸಂಪುಟ ವಿಸ್ತರಣೆ ಅಂತೇಳಿ ಮಾಜಿ ಸಿ ಎಂ ಬಿ ಎಸ್ ವೈ ಏನೋ ಹೇಳಿದರು, ಆದರೆ ಹೇಳಿಕೆ ಕೊಟ್ಟು ವಾರ ಆಯಿತು, ಅದರ ಬಗ್ಗೆ ಮಾತೇ ಇಲ್ಲ, ಸುಳಿವೇ ಇಲ್ಲ. ಸಚಿವ ಸ್ಥಾನಕ್ಕೆ ಈಗಲೂ ಕೂಡ ಕಾದುಕೊಂಡು ಕುಳಿತಿದ್ದಾರೆ ಆಕಾಂಕ್ಷಿಗಳು. ಸಿ ಪಿ ಯೋಗೀಶ್ವರ್, ಈಶ್ವರಪ್ಪ, ರಮೇಶ್ ಜಾರಕಿಹೊಳಿ ಕನಸು ಕಮರೆ ಹೋಗ್ಬಿಡುತ್ತಾ? ಇಲ್ಲಿ ಅಸಮಾಧಾನಿತರು ತಿರುಗಿಬಿದ್ದರೆ ಬಿಜೆಪಿಗೆ ಲಾಭಕ್ಕಿಂತ ನಷ್ಟ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ.